ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 200ಕ್ಕೂ ಹೆಚ್ಚು ಸಮಾನಾರ್ಥಕ ಪದಗಳ ಉದಾಹರಣೆಗಳನ್ನು ನೋಡೋಣ. ಸಮಾನಾರ್ಥಕ ಪದಗಳು: ಅಂಕುರ ಮೊಳಕೆ, ಕುಡಿ. ಅಂಘ್ರಿ ಪಾದ, ಚರಣ. ಅಂಚು ತುದಿ, ಕೊನೆ. ಅಂಜಿಕೆ ಭಯ, ಹೆದರಿಕೆ. ಅಂತರ ವ್ಯತ್ಯಾಸ, ದೂರ. ಅಂತರಿಕ್ಷ ಆಕಾಶ, ನಭ, ಗಗನ. ಅಂದ ಚೆಲುವು, ಸೊಬಗು. ಅಂಬರ ಬಟ್ಟೆ, ಅರಿವೆ, ವಸ್ತ್ರ. ಅಂಬು ಬಾಣ, ಶರ. ಅಂಬುಧಿ ಶರಧಿ, ಸಮುದ್ರ, ಕಡಲು. ಅಕ್ಕರೆ ಪ್ರೀತಿ, ಒಲುಮೆ. ಅಕ್ಷಿ ನಯನ, ವಿಲೋಚನ, ಕಣ್ಣು. ಅಗ್ನಿ ಬೆಂಕಿ, ಅನಿಲ. ಅಚಲ ಬೆಟ್ಟ, ಪರ್ವತ, ಅದ್ರಿ. ಅಧಮ ನೀಚ, ಹೀನ. ಅಡವಿ ಕಾಡು, ಕಾನನ. ಅಣಿ ಸಿದ್ಧತೆ, ಸಜ್ಜು. ಅರಸ ನೃಪ, ರಾಜ. ಅರಿಕೆ ಅರಿಕೆ ಭಿನ್ನಹ, ವಿಜ್ಞಾಪನೆ. ಅರುಬು ಕ್ಷಾಮ, ಬರಗಾಲ. ಅಶ್ವ ಅಂದರೆ ಕುದುರೆ, ಹಯ. ಅರ್ಕ ಅಂದರೆ ಸೂರ್ಯ, ಪ್ರಭಾಕರ. ಅವಸಾನ ಅಂದರೆ ಕೊನೆ, ಮುಕ್ತಾಯ. ಆದಿ ಅಂದರೆ ಮೊದಲು, ಪ್ರಥಮ. ಆನಂದ ಖುಷಿ, ಸಂತೋಷ. ಆನೆ ಅಂದರೆ ಕರಿ, ಕುಂಜರ, ಹಸ್ತಿ. ಆಪತ್ತು ತೊಂದರೆ, ಕಷ್ಟ. ಆಪ್ತ ಆತ್ಮೀಯ, ನಂಬಿಕೆಗೆ ಅರ್ಹ. ಇಬ್ಬನಿ ಅಂದರೆ ಹಿಮ, ಮಂಜು. ಇಳೆ ಧರಣಿ, ಧಾತ್ರಿ. ಇತಿಶ್ರೀ ಕೊನೆ, ಮುಕ್ತಾಯ. ಈಶಾನಿ ಪಾರ್ವತಿ, ದುರ್ಗೆ. ಉತ್ಸಾಹ ಲವಲವಿಕೆ, ಹುರುಪು. ಉಪದ್ರವ ತೊಂದರೆ, ಉಪಟಳ. ಉಗ್ರಾಂಬಕ ಅಗ್ನಿನೇತ್ರ, ಶಿವ. ಉಡ್ಡಿ ರಾಶಿ, ಗುಡ್ಡೆ. ಉದಕ ಅಂದರೆ ನೀರು, ಜಲ. ಉದಂತ ಅಂದರೆ ಸಮಾಚಾರ, ಸುದ್ದಿ. ಉದ್ವೇಗ ಅಂದರೆ ತಳಮಳ, ಆವೇಶ. ಉನ್ನಿಸು ಅಂದರೆ ಭಾವಿಸು ಅಥವಾ ಯೋಚಿಸು. ಉಲಿ ಅಂದರೆ ಧ್ವನಿ, ಕೂಗು. ಉದರ ಅಂದರೆ ಹೊಟ್ಟೆ ಅಥವಾ ಬಸಿರು. ಋಷಿ ಅಂದರೆ ತಪಸ್ವಿ, ಮುನಿ. ಎದೆ ಅಂದರೆ ಹೃದಯ, ವಕ್ಷ. ಎರವಲು ಅಂದರೆ ಸಾಲ, ಉದ್ದರಿ. ಎಲೆ ಅಂದರೆ ಪರ್ಣ, ಪತ್ರ. ಏಡಿ ನಳ್ಳಿ, ಎಸಗಿ. ಐಸಿರಿ ಅಂದರೆ ಸಂಪತ್ತು, ಐಶ್ವರ್ಯ. ಒಡಂಬಡು ಅಂದರೆ ಸಮ್ಮತಿ, ಅಂಗೀಕಾರ. ಒತ್ತಾಸೆ ಅಂದರೆ ಬೆಂಬಲ, ಸಹಾಯ. ಒದ್ದೆ ಅಂದರೆ ನೆನೆ, ತೇವ. ವಯ್ಯಾರ ಅಂದರೆ ಬಿನ್ನಾಣ, ಬೆಡಗು. ಓಡ ಅಂದರೆ ದೋಣಿ, ನಾವೆ. ಓಪ ಅಂದರೆ ನಲ್ಲ, ಪ್ರಿಯಕರ. ಕಂಕಣ ಅಂದರೆ ಬಳೆ, ಕಡಗ. ಕಂಗಾರು ಅಂದರೆ ಕೋಪ, ಸಿಟ್ಟು. ಕಂಠ ಅಂದರೆ ಕೊರಳು, ಕುತ್ತಿಗೆ. ಕಂದಳಿ ಅಂದರೆ ಮೊಳಕೆ, ಅಂಕುರ. ಕಂಪು ಅಂದರೆ ಸುಗಂಧ, ಪರಿಮಳ. ಕನಕ ಅಂದರೆ ಚಿನ್ನ, ಹೊನ್ನು, ಸುವರ್ಣ. ಕಂಬನಿ ಅಂದರೆ ಅಶ್ರು, ಕಣ್ಣೀರು. ಕಲ್ಮಶ ಅಂದರೆ ಮಲಿನ, ಕೊಳಕು. ಕಳಂಬ ಅಂದರೆ ಬಾಣ, ಅಂಬು. ಕಾಯ ಶರೀರ, ದೇಹ. ಕಾಯಕ ಕೆಲಸ, ಕರ್ಮ. ಕಾಯಿಲೆ ಅಂದರೆ ವ್ಯಾಧಿ, ರೋಗ.
ಕಾಳಗ ಅಂದರೆ ಯುದ್ಧ ಕಲಹ. ಕಿನಾರೆ ಅಂದರೆ ದಂಡೆ ದಡ ಅಥವಾ ತೀರ. ಕಿರಣ ಅಂದರೆ ಕದಿರು ರಶ್ಮಿ. ಕಿರಾಣಿ ಅಂದರೆ ದಿನಸಿ ಧಾನ್ಯ. ಕೀಡೆ ಅಂದರೆ ಹುಳು ಕ್ರಿಮಿ. ಕುಟಿಲ ಅಂದರೆ ಮೋಸ ಕಪಟ ವಂಚನೆ. ಕೈ ಅಂದರೆ ಹಸ್ತ ಕರ. ಕೂಳು ಅಂದರೆ ಅನ್ನ ಓಗರ. ಕೊಳಾಯಿ ಅಂದರೆ ನೆಲ್ಲಿ ನಳ. ಕೋಗಿಲೆ ಅಂದರೆ ಕೋಕಿಲ ಪಿಕ. ಕೋಮಲ ಅಂದರೆ ಮೃದು ಸುಕುಮಾರತೆ. ಗರತಿ ಅಂದರೆ ಗೃಹಿಣಿ ಸತಿ ಪತಿವ್ರತೆ. ಗೃಹ ಅಂದರೆ ಮನೆ ನಿಕೇತನ. ಗಾಳಿ ಅಂದರೆ ಪವನ ವಾಯು. ಗೌರವ ಅಂದರೆ ಮರ್ಯಾದೆ ಮನ್ನಣೆ. ಘನತೆ ಅಂದರೆ ಹಿರಿಮೆ ಶ್ರೇಷ್ಠತೆ. ಚಕ್ಷು ಅಂದರೆ ನಯನ ಕಣ್ಣು ನೇತ್ರ. ಚಪ್ಪಲಿ ಅಂದರೆ ಮೆಟ್ಟು ಕೆರ ಎಕ್ಕಡ. ಚರ್ಮ ಅಂದರೆ ತೊಗಲು ಚಕ್ಕಳ. ಜಗತ್ತು ಅಂದರೆ ಲೋಕ ವಿಶ್ವ. ಜನಕ ತಂದೆ ಪಿತೃ. ಜನನಿ ಮಾತೆ ತಾಯಿ. ಜಲಧಿ ಅಂದರೆ ಕಡಲು ಸಮುದ್ರ. ಜಿಂಕೆ ಅಂದರೆ ಚಿಗರೆ ಹರಿಣ. ಜೀವನ ಅಂದರೆ ಬಾಳು ಬದುಕು. ಜುಗುಪ್ಸೆ ಬೇಸರ ಅಸಹ್ಯ. ಜೈಲು ಅಂದರೆ ಸೆರೆಮನೆ ಕಾರಾಗೃಹ. ಜ್ಞಾನ ಅಂದರೆ ಅರಿವು ತಿಳುವಳಿಕೆ. ಜ್ಯೋತಿ ಅಂದರೆ ದೀಪ ಬೆಳಕು. ಝಷ ಅಂದರೆ ಮೀನು ಮತ್ಸ್ಯ. ಠಾವು ಅಂದರೆ ಸ್ಥಳ ನೆಲೆ. ಡೋಲಿ ಪಲ್ಲಕ್ಕಿ ಮೇನೆ. ಡೌಲು ಆಡಂಬರ ಒಣಹೆಮ್ಮೆ. ತಟನಿ ಅಂದರೆ ನದಿ ಹೊಳೆ. ತಣಿವು ಅಂದರೆ ತೃಪ್ತಿ ಸಮಾಧಾನ. ತರು ವೃಕ್ಷ ಮರ. ತಪನ ಅಂದರೆ ಸೂರ್ಯ ರವಿ. ತಮ ಅಂದರೆ ಕತ್ತಲೆ ಅಂಧಕಾರ. ತಲೆ ಅಂದರೆ ಶಿರ ಮಸ್ತಕ. ತಳಿರು ಚಿಗುರು ಪಲ್ಲವ. ತಾವರೆ ಅಂದರೆ ಕಮಲ ಅರವಿಂದ. ತೀರ ಅಂದರೆ ದಡ ದಂಡೆ. ತುರು ಅಂದರೆ ದನ ಗೋವು. ಧನ ಈಸ್ ನಥಿಂಗ್ ಬಟ್ ಹಣ. ದನ ಅಂದರೆ ಕರು. ತೆರಿಗೆ ಅಂದರೆ ಸುಂಕ ಕರ. ತೇಜಸ್ಸು ಅಂದರೆ ಕಾಂತಿ ಹೊಳಪು. ಧಾಟು ಅಂದರೆ ಡೌಲು ಆಡಂಬರ. ದಂಗೆ ಬಂಡಾಯ ಕ್ರಾಂತಿ. ದಯೆ ಅಂದರೆ ಕರುಣೆ ಕೃಪೆ. ದಣಿವು ಆಯಾಸ ಬಳಲಿಕೆ. ಧಗೆ ತಾಪ ಉರಿ. ದುರುಳ ಅಂದರೆ ದುಷ್ಟ ನೀಚ. ಧನು ಅಂದರೆ ಬಿಲ್ಲು ಚಾಪ. ನಕ್ತ ಅಂದರೆ ರಾತ್ರಿ ಇರುಳು. ನನ್ನಿ ಅಂದರೆ ನಿಜ ದಿಟ. ನಕ್ಷತ್ರ ಅಂದರೆ ತಾರೆ ಉಡು. ನಯನ ಅಂದರೆ ಕಣ್ಣು ನೇತ್ರ. ನಾಮ ಅಂದರೆ ಹೆಸರು ಅಂಕಿತ. ನಿಂದೆ ಅಂದರೆ ತೆಗಳಿಕೆ ದೂಷಣೆ. ನಿಖರ ಅಂದರೆ ಸಮೂಹ ಗುಂಪು. ನಿಗೂಢ ಅಂದರೆ ಗುಟ್ಟು ರಹಸ್ಯ. ನಿರ್ವಚನ ಅಂದರೆ ಮಾತು ನುಡಿ. ನಿಷಾದ ಬೇಡ ಕಿರಾತ. ನೆಪ ಅಂದರೆ ಕಾರಣ ನಿಮಿತ್ತ. ನೆತ್ತರು ಅಂದರೆ ರಕ್ತ ರುಧಿರ. ನ್ಯೂನ ಅಂದರೆ ಕೊರತೆ ದೋಷ. ಪಂಕ ಅಂದರೆ ಕೆಸರು ರಾಡಿ. ಪಂಕ್ತಿ ಅಂದರೆ ಸಾಲು ಶ್ರೇಣಿ. ಪತಾಕೆ ಅಂದರೆ ಬಾವುಟ ಧ್ವಜ ಕೇತನ. ಪಥ ಅಂದರೆ ಮಾರ್ಗ ದಾರಿ. ವಿದ್ವತ್ತು ಅಂದರೆ ಜ್ಞಾನ ಪಾಂಡಿತ್ಯ. ಪಾಷಾಣ
ಕಲ್ಲು, ಶಿಲೆ. ಪಾಳೆಯ ಅಂದರೆ ದಂಡು, ಸೈನ್ಯ. ಪಿಪಾಸೆ ಅಂದರೆ ಬಾಯಾರಿಕೆ, ನೀರಡಿಕೆ. ಪುಣ್ಯ ಅಂದರೆ ಭಾಗ್ಯ, ಸೈಪು. ಪುತ್ಥಳಿ ಅಂದರೆ ವಿಗ್ರಹ, ಮೂರ್ತಿ. ಪುಷ್ಪ ಅಂದರೆ ಹೂವು, ಕುಸುಮ, ಸುಮ. ಪುಸ್ತಕ, ಹೊತ್ತಿಗೆ, ಗ್ರಂಥ. ಪುಸಿ, ಹುಸಿ, ಸುಳ್ಳು. ಪ್ರಕಾಶ, ಬೆಳಕು, ಹೊಳಪು, ಕಾಂತಿ. ಪ್ರಾಪಣಿಕ, ವರ್ತಕ, ವ್ಯಾಪಾರಿ. ಬಟ್ಟೆ, ಅರಿವೆ, ವಸ್ತ್ರ. ಬವರ, ಯುದ್ಧ, ಸಂಗ್ರಾಮ. ಬಳ್ಳಿ, ಹಂಬು, ಲತಾ. ಬಾನು, ಗಗನ, ಆಕಾಶ. ನಭೆ, ಭವ್ಯತೆ, ಶ್ರೇಷ್ಠತೆ, ಹಿರಿಮೆ. ಮರ್ಕಟ, ಕೋತಿ, ಮಂಗ, ಕೋಡಗ. ಮಸಣ, ಸ್ಮಶಾನ, ರುದ್ರಭೂಮಿ. ಮಳೆ, ವರ್ಷ, ವೃಷ್ಟಿ. ಮಾತಂಗ ಅಂದರೆ ಆನೆ, ಕರಿ, ಕುಂಜರ. ಮುಗಿಲು ಅಂದರೆ ಮೋಡ, ಮೇಘ. ಮೈತ್ರಿ, ಗೆಳೆತನ, ಸ್ನೇಹ. ಯುದ್ಧ, ಕದನ, ಸಮರ. ಯೋಧ, ಭಟ, ಸೈನಿಕ. ರಜನಿ, ರಾತ್ರಿ, ಇರುಳು. ರಹಸ್ಯ ಅಂದರೆ ಮರ್ಮ, ಗುಟ್ಟು. ಲಾವಣ್ಯ ಅಂದರೆ ಸೌಂದರ್ಯ, ಚಲುವು. ವನಿತೆ ಅಂದರೆ ಹೆಂಗಸು, ಮಹಿಳೆ. ವರಾಹ, ಹಂದಿ, ಸೂಕರ. ವಿಷ ಅಂದರೆ ನಂಜು, ಗರಳ. ವೇಣಿ ಅಂದರೆ ಜಡೆ, ತುರುಬು. ಶಕ್ತಿ ಅಂದರೆ ಬಲ, ಕಸುವು. ಶಪಥ ಅಂದರೆ ಆಣೆ, ಪ್ರತಿಜ್ಞೆ. ಶೂರ, ಕಲಿ, ವೀರ. ಶ್ರದ್ಧೆ, ವಿಶ್ವಾಸ, ನಂಬಿಕೆ. ಷರತ್ತು ಅಂದರೆ ನಿಯಮ, ಕರಾರು. ಸಂಕಲ್ಪ, ನಿರ್ಣಯ, ನಿರ್ಧಾರ. ಸಂಕೇತ ಅಂದರೆ ಗುರುತು, ಚಿಹ್ನೆ. ಸಂಗತಿ ಅಂದರೆ ವಿಚಾರ, ವಿಷಯ. ಸಂತತಿ ಅಂದರೆ ವಂಶ, ಪೀಳಿಗೆ. ಸಲಿಲ ಅಂದರೆ ಜಲ, ಉದಕ. ಸುವಾಸನೆ, ಪರಿಮಳ, ಸುಗಂಧ. ಹಕ್ಕಿ, ಪಕ್ಷಿ, ಖಗ. ಹತಾಶೆ, ನಿರಾಶೆ, ಆಶಾಭಂಗ. ಹನನ, ಕೊಲ್ಲು, ವಧೆ. ಹೇಮ ಅಂದರೆ ಸುವರ್ಣ, ಚಿನ್ನ. ಹೈರಾಣ ಅಂದರೆ ದಣಿವು, ಬಳಲಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.